ಶಿವನಪ್ಪಣೆಯಂತೆ ಕಾಲ ಭೈರವನೊಡನೆ ಹೋಗಿ ಶ್ರೀಗಿರಿಯ ಮಹಿಮಾ ವಿಶೇಷಗಳನ್ನು ನೋಡಿ ಸನ್ನಿಧಿಗೆ ಬಂದು ನಮಿಸಿದ ಮಗು ಸಿದ್ಧರಾಮನಿಗೆ ಮಲ್ಲಿಕಾರ್ಜುನನು ದೀಕ್ಷೆ ಮಾಡಿ, ಕಂದ, ನೀನು ಸೊನ್ನಲಿಗೆಯಲ್ಲಿ ಹೋಗು, ನಾನು ನಿನ್ನ ಹಿಂದುಗೊಂಡೆ ಬಂದು ನೀನು ಹಿಡಿದುದುಂ ಹಿಡಿದು ಬಿಟ್ಟುದಂ ಬಿಟ್ಟು ಕಳೆದು ನಿಂದಲ್ಲಿ ನಿಂದು ನಡೆದಡೆ ನಡೆದು ಕರೆದುಡೆ ಬಂದು ಬಿಡಿತನ್ನಿತ್ತು ಕೊಟ್ಟುದನ್ ಕೊಂಡು ನೀನೆಂದಂತೆ ಮಾಳ್ಪೆ ನೆಂದು ನಿರೂಪಿಸಿದನು. ಶಿವನಪ್ಪಣೆ ಪ್ರಕಾರ ಸಿದ್ಧರಾಮನು ಸೊನ್ನಲಿಗೆಯಲ್ಲಿ ಬರುತ್ತಾ ಎದುರಿಗೆ ಬಂದ ಅಣ್ಣ ಬೊಮ್ಮಯ್ಯನೊಡನೆ ಮನೆಗೆ ಬರಲು ಮಾತಾಪಿತೃಗಳು ಸಂತೋಷ ಸಾಗರದಲ್ಲಿ ಮುಳುಗಿದರು. ಕೆಲವು ದಿವಸ ಕಳೆದ ಮೇಲೆ ಸಿದ್ಧರಾಮನು ಶಿವನ ನಿರೂಪಣೆಯಂತೆ ಮಂದಾರ ವೃಕ್ಷದಡಿಯಲ್ಲಿ ಶಿವನು ಬರುವುದನ್ನು ಕಾದು ನೋಡಲು ನಿಂತಿದ್ದಾಗ ಬಿರುಗಾಳಿ ಬೀಸಿತು. ಮೋಡ ಮಿಂಚುಗಳಿಂದ ತುಂತುರು ಮಳೆ ಬೀಸಿತು. ಆಗ ಗಗನದಲ್ಲಿ ಪ್ರಕಾಶಪೂರ್ಣ ದಿವ್ಯಲಿಂಗವು ನಾನಾ ವಾದ್ಯಗಳಿಂದ ಸಿದ್ಧರಾಮನನ್ನು ನಿಂತಿದ್ದ ಮಂದಾರ ವೃಕ್ಷದಡಿಯಲ್ಲಿ ಮೈದೋರಿತು. ಸಿದ್ಧರಾಮನು ಆ ಲಿಂಗವನ್ನು ತಂದು ಮನೆಯಲ್ಲಿ ನಿತ್ಯವೂ ಪೂಜಿಸುತ್ತಿದ್ದನು. ತಂದೆ ತಾಯಿಗಳು ತಮ್ಮ ಮನೆದೇವರು ಧೂಳಿ ಮಾಕಾಳಮ್ಮನನ್ನು ಪೂಜಿಸಲು ಪತೀತರಾಗಿ, ಶಿವನಿದ್ದರೂ ಬಗೆಯದೆ ಅಧಮ ದೈವ ಪೂಜಿಸರಾಗಿ ನಿಮ್ಮ ಮನೆಯಲ್ಲಿರುವುದಿಲ್ಲವೆಂದು ಹೊರಟು ಹೋದನು. ಬಂದ ಅಣ್ಣ ಬೊಮ್ಮಯ್ಯನಿಗೆ ದೀಕ್ಷೆ ಮಾಡಿ ಮಠವನ್ನು ನಿರ್ಮಿಸಿ ಅಲ್ಲಿ ಲಿಂಗ ಪೂಜಾ ನಿರತರಾದನು. ಶಿವನು ಆ ಗ್ರಾಮದ ರಾಜ ನನ್ನಪ್ಪ ನರಸಿ ಚಾಮಲಾದೇವಿಗೆ ಸ್ವಪ್ನದಲ್ಲಿ ಹೋಗಿ ನಿರೂಪಿಸಿದ ಪ್ರಕಾರ ಆಕೆ ಬಂದು ಸಿದ್ಧರಾಮನಿಗೆ ವಂದಿಸಿ ನಿಮ್ಮ ಶಿವಪುರ ನಿರ್ಮಾಣಕ್ಕೆ ಬೇಕಾದಷ್ಟು ಭೂಮಿಯನ್ನು ಸ್ವೀಕರಿಸಿದರೆಂದು ಭಿನ್ನೈಸಿದಳು. ಪುರ ನಿರ್ಮಾಣ ಮಾಡಲು ಭೂಶೋಧನೆ ಮಾಡುವಾಗ ಹಿರಿಯ ಹೊನ್ನ ಕೊಪ್ಪರಿಗೆ ಸಿಕ್ಕಿತು. ಶಿಲ್ಪಿಗಳಿಂದ ಪುರ ಮತ್ತು ಶಿವಾಲಯಗಳಲ್ಲಿ ನಿರ್ಮಾಣವಾಯಿತು. ಆಗ ಸಿದ್ಧರಾಮನ ಬಯಕೆಯಂತೆ ಶಿವನ ಅಪ್ಪಣೆ ಪ್ರಕಾರ ಆ ಊರಿನ ಬರಡು ಹಸುವಿನ ಗರ್ಭದಲ್ಲಿ ಆಗಲೇ ಗರ್ಭವಂಕುರಿಸಿ ಹುಟ್ಟಿ ಬೆಳೆದು ಶರಣರು ಜಯ ಜಯ ಉಘೆ ಎಂದು ಸುತ್ತಿರಿಸಲು ದೇವತೆಗಳು ಪುಷ್ಪವೃಷ್ಟಿ ಕರೆಯುತ್ತಿದ್ದಾಗ ಶ್ರೀ ನಂದೀಶ್ವರನು ಬಂದು ಲಿಂಗ ಪ್ರತಿಷ್ಠಾಪನೆಗೆ ಆಚಾರ್ಯನಾಗಿ ಪ್ರತಿಷ್ಠಿಸಿ ಶ್ರೀ ಮಲ್ಲಿಕಾರ್ಜುನ ಲಿಂಗದಲ್ಲಿ ಐಕ್ಯವಾದನು. ಉಳಿದ 16 ಲಿಂಗಗಳನ್ನು ಶ್ರೀ ಸಿದ್ಧರಾಮನು ತಾನೇ ಆಚಾರ್ಯನಾಗಿ ಒಂದೇ ಲಗ್ನದಲ್ಲಿ ಎಲ್ಲಾ ಕಡೆಯಿಂದಲೂ ಇದ್ದು ಲಿಂಗ ಪ್ರತಿಷ್ಠಾಪನೆ ಮಾಡಿದನು. ಸಿದ್ಧರಾಮನು ದಾನ ಧರ್ಮಗಳನ್ನು ಮಾಡುತ್ತಾ ಅನ್ನ ಸಂತರ್ಪಣೆಯನ್ನು ನಿರ್ಮಿಸಿ ಪುರದ 8 ದಿಕ್ಕುಗಳಲ್ಲಿಯೂ ಒಂದು ಯೋಜನಾಪಾರ್ಯದಂತೆ ಒಂದು ಯೋಜನೆಯನ್ನು ಮಾಡಿ ಮಾನವರು ಮತ್ತು ಪ್ರಾಣಿಗಳಿಗೆ ನಿತ್ಯವೂ ಆಹಾರ ಕೊಡುತ್ತಿದ್ದನು. ಮಾನವ ಪಶು ಪಕ್ಷಿ ಕ್ರಿಮಿ ಕೀಟಗಳಿಗೆ ತೀರ್ಥಪಾನ ಮಾಡಿದರೆ ಮೋಕ್ಷವಾಗುವಂತೆ ಕೆರೆ ಕಟ್ಟಲು ಸಂಕಲ್ಪಿಸಿ 4,000 ಗುಡ್ಡದೊಡನೆ ತಾನು ಗುದ್ದಲಿ ಹಿಡಿದು ಅಗಿದು ಕೆರೆ ನಿರ್ಮಿಸಿದನು. ಶ್ರೀ ಸಿದ್ಧರಾಮ ಶಿವಯೋಗೀಶ್ವರರು ಶಿವಯೋಗ ಸಾಮರ್ಥ್ಯದಿಂದ ನಿಜಾನಂದ ಶಿವಯೋಗ ಸಮಾಧಿಯಿಂದ ಅನಂತರವೂ ಹೊರಕ್ಕೆ ದಯಮಾಡಿಸಿ ದೇಶ ಸಂಚಾರ ಮಾಡುತ್ತಾ ಶಿವಧರ್ಮ ಪ್ರಬೋಧೆಯಿಂದ ಭಕ್ತರನ್ನು ಧರಿಸಿ ಅಲ್ಲಲ್ಲಿ ನಿಜಾನಂದ ಶಿವಯೋಗ ಸಮಾಧಿಗಳನ್ನು 77 ಕಡೆ ಪಲ್ಲವಿಸಿದರು. ಈ ವಿಷಯ ಶ್ರೀ ಸಿದ್ಧರಾಮೇಶ್ವರ ಶತಕದ ಫಲಸ್ತುತಿಯಲ್ಲಿ ಬಿಜ್ಜಳನ ಮರಣಾನಂತರ ಅವನ ತಮ್ಮ ಕರ್ಣದೇವನು ತಮಗೆ ಸ್ಥಿರಪಟ್ಟವನ್ನು ಹಸ್ತರಿಸಲು ಕಟ್ಟಲು ಜಗದ್ಗುರು ಸಿದ್ಧರಾಮೇಶ್ವರನು ಕರೆದು ತರಲು ಪಲ್ಲಕ್ಕಿ ಕೊಟ್ಟು ಮಂತ್ರಿಗಳನ್ನು ಸೊನ್ನಲಿಗೆಗೆ ಕಳುಹಿಸಿದರು. ಶಿವಸಿದ್ಧರಾಮರು ಅವರ ಭಿನ್ನಹವನ್ನಂಗುರಿಸಿ ಅವರು ಪ್ರಾಣ ತ್ಯಾಗ ಮಾಡಲು ಸಿದ್ಧರಾದರು. ಅವರನ್ನು ತಡೆದು ಒಲ್ಲದ ಮನಸ್ಸಿನಿಂದ ಪಲ್ಲಕ್ಕಿಯಲ್ಲಿ ಮಂಡಿಸಿ ಅದೃಶ್ಯವಾದ ಕಾಲದಲ್ಲಿ ಧರೆಯಲ್ಲಿ ಸಂಚರಿಸಿದ ಸ್ಥಳಗಳೇ ಈ 77 ನಿಜಾನಂದ ಗದ್ದಿಗೆಗಳೆಂದು ಉಲ್ಲೇಖಿಸಿದರು. ಇದರ ಪ್ರಮಾಣದಂತೆ ಶ್ರೀ ಸಿದ್ಧರಾಮೇಶ್ವರನು ಧರೆಯಲ್ಲಿ 77 ಕಡೆ ಪಲ್ಲವಿಸಿರುವ ನಿಜಾನಂದ ಶಿವಯೋಗ ಸಮಾಧಿಗಳಲ್ಲಿ ಆದಿ ಗದ್ದುಗೆಯು ಶ್ರೀ ಸೊನ್ನಲಿಗೆ, ಕೊನೆಯ ಗದ್ದುಗೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಭೂ ಸುಕ್ಷೇತ್ರ ಶ್ರೀ ಗೋಡೆಕೆರೆ. ಶ್ರೀ ಸಿದ್ಧರಾಮ ಯೋಗೀಶನು ಶ್ರೀ ಬೆಳಗುಂಬ ಮಹಾಕ್ಷೇತ್ರದಿಂದ ಪಶ್ಚಿಮಾಭಿಮುಖವಾಗಿ ಪ್ರಯಾಣ ಮಾಡಿ ತಿಪಟೂರು ತಾಲೂಕು ಕಾರೆಕುರ್ಚಿ ಶ್ರೀ ದೊಣೆ ಗಂಗಾ ಕ್ಷೇತ್ರದಲ್ಲಿ ನೈಸರ್ಗಿಕವಾದ ದೊಣೆಯ ಗವಿಯಲ್ಲಿ ಅಧೋಮುಖವಾಗಿ
ಊರ್ಧ್ವಮುಖವಾಗಿ ದೀರ್ಘಕಾಲ ತಪಸ್ಸನ್ನಾಚರಿಸುತ್ತಾನೆ. ಇದರ ಕುರುಹಾಗಿ ಕೆಳಗಿನ ಎರಡು ಬಂಡೆಗಳಲ್ಲಿ ಹಸ್ತಗಳ ಗುರುತು, ಮೇಲ್ಭಾಗದಲ್ಲಿ ಪಾದದ ಗುರುತು ಇಂದಿಗೂ ಪ್ರಸಿದ್ಧವಾಗಿ ಶೋಭಿಸುತ್ತಿವೆ. ಶ್ರೀ ದೊಣೆ ಗಂಗಾ ಕ್ಷೇತ್ರವು 76ನೆಯ ಗದ್ದಿಗೆ ಎಂದು ಪ್ರತಿಷ್ಠಾಪಿಸಿದೆ. ಶ್ರೀ ಸಿದ್ದರಾಮನು ಶ್ರೀ ದೊಣೆ ಗಂಗಾ ಕ್ಷೇತ್ರದಿಂದ ವಾಯುವ್ಯಕ್ಕೆ ಗಮಿಸಿ ಕಾರೆಕುರ್ಚಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಭಕ್ತರನ್ನು ಒಂದು ಲೋಟ ನೀರನ್ನು ಕೇಳಲು ಅವರು ಉದಾಸೀನದಿಂದ ಕೊಡದೆ ತಿರಸ್ಕರಿಸುತ್ತಾರೆ. ಶ್ರೀಗುರು ಇಲ್ಲಿ ನೀರು ಬತ್ತಿ ಹೋಗಲೆಂದು ಹೇಳಿ ಮುಂದೆ ಪಶ್ಚಿಮಾಭಿಮುಖವಾಗಿ ಗಮಿಸಿ ಸುರಹೊನ್ನೆ ಮರದಲ್ಲಿ ಉಯ್ಯಾಲೆ ಆಡಿ ನಂತರ ತಗ್ಗಲಿ ಮರ ದಡದಲ್ಲಿ ಕುಳಿತುಕೊಂಡರು. ಆ ಮರದಡಿಯಲ್ಲಿ ಒಂದು ಹಿಡಿಗಲ್ಲು ಮಿಶ್ರಿತ ಮರಳನ್ನಿಟ್ಟು ಆ ಮರಡಿಯಲ್ಲಿ ನಿನ್ನನ್ನು ಸೇವಿಸಿದ ಭಕ್ತರು ಧನ್ಯರಾಗಲೆಂದು ಶ್ರೀ ಮರುಡಪ್ಪನನ್ನು ಸ್ಥಾಪಿಸಿದರು. ಈ ಸನ್ನಿಧಿಯು ಶ್ರೀ ಮರುಡಪ್ಪನೆಂದು ಪ್ರಖ್ಯಾತವಾಯಿತು. ಶ್ರೀ ಸಿದ್ದರಾಮೇಶ್ವರನು ಶ್ರೀ ಮುರುಡಪ್ಪನಿಂದ ಮುಂದಕ್ಕೆ ಪಶ್ಚಿಮಾಭಿಮುಖವಾಗಿ ಶ್ರೀ ಮಹಾಮಾತೆ ಗಂಗಾದೇವಿ, ತುರುಬಿನಮ್ಮ, ಗದ್ದಿಗೆಮ್ಮ, ತಂದೆ ಕೆಂಪದೇವಿಯಮ್ಮನೊಡನೆ ಸೊಂಡೇನಹಳ್ಳಿಯಲ್ಲಿ ದಯಮಾಡಿಸಿ ಜೊತೆಯಲ್ಲಿ ಬಂದ ಶಕ್ತಿದೇವಿ ಶ್ರೀ ಕೆಂಪಮ್ಮನನ್ನು ನೀನು ಇಲ್ಲಿ ಭಕ್ತರನ್ನು ರಕ್ಷಿಸುತ್ತಾ ಈ ಹುತ್ತದಲ್ಲಿರೆಂದು ನಿರೂಪಿಸಿದನು. ಶ್ರೀಗುರು ನಿರೂಪಣೆಯಂತೆ ಶ್ರೀ ಕೆಂಪಮ್ಮ ದೇವಿಯು ಸೊಂಡೇನಹಳ್ಳಿಯಲ್ಲಿ ನೆಲೆಸುತ್ತಾಳೆ. ನಂತರ ಶ್ರೀ ಸಿದ್ದರಾಮನು ಅಲ್ಲಿ ಆ ಊರಿನ ವಾಲ್ಮೀಕರು ಗಣಿಯಿಂದ ತಂದ ಕಲ್ಲನ್ನು ಕರಗಿಸಿ ಕಬ್ಬಿಣ ತಯಾರು ಮಾಡುವ ಕುಲುಮೆ ಹತ್ತಿರ ಬಂದು ನಿಂತರು. ಭಿಕ್ಷಾಂದೇಹಿ ಎನ್ನಲು ಈ ಕಬ್ಬಿಣದ ಕೆಲಸಗಾರರು ಭಿಕ್ಷೆ ನೀಡದೆ ನಿರಾಕರಿಸಿದರು. ಶ್ರೀ ಸಿದ್ದೇಶರು ಮುಂದಕ್ಕೆ ದಯಮಾಡಿಸಲು ಆ ಕುಲುಮೆ ಆರಿ ಹೋಯಿತು. ಆಗ ಆ ಕುಲುಮೆಯವರು ಭೀತರಾಗಿ ಗಾಬರಿಯಿಂದ ಓಡಿ ಬಂದು ಸಾಷ್ಟಾಂಗ ಪ್ರಣಾಮ ಮಾಡಿ, ಶ್ರೀ ಮಹಾಗುರುವೆ, ನಮ್ಮ ಅಪರಾಧವನ್ನು ಕ್ಷಮಿಸು, ನಮ್ಮ ಭಿಕ್ಷೆಯನ್ನು ಸ್ವೀಕರಿಸು, ನಮ್ಮನ್ನು ಉದ್ಧರಿಸಿ ದಯಮಾಡಿಸಬೇಕೆಂದು ಬೇಡಿಕೊಳ್ಳಲು ಶ್ರೀ ಗುರು ದಯಕರಿಸಿ ದಯಮಾಡಿಸಿ ಅನುಗ್ರಹಿಸಿದರು. ಆ ಕುಲುಮೆ ಮತ್ತೆ ಉಜ್ವಲಿಸಿತು. ಆಗ ಆ ಭಕ್ತರು ಕಾದ ಕಬ್ಬಿಣದ ರಸವನ್ನು ಶ್ರೀ ಗುರು ವಿನಜೋಳಿಗೆಗೆ ನೀಡಿದರು. ಆ ಕಾದ ಕಬ್ಬಿಣದ ರಸವನ್ನು ಜೋಳಿಗೆಯಲ್ಲಿ ಹಾಕಿದ ತಕ್ಷಣವೇ ಗುಂಡಾಯಿತು. ಆ ಕಬ್ಬಿಣದ ಗುಂಡು ಈಗಲೂ ಶ್ರೀ ಗೋಡೆಕೆರೆಯಲ್ಲಿ ಶ್ರೀ ಸಿದ್ದರಾಮೇಶ್ವರನ ದೇವಾಲಯದಲ್ಲಿ ಶ್ರೀ ವೀರಭದ್ರೇಶ್ವರನ ಸನ್ನಿಧಿಯಲ್ಲಿದೆ. ಸೊಂಡೇನಹಳ್ಳಿಯಲ್ಲಿ ಗಣಿಯ ಕಲ್ಲನ್ನು ಕರಗಿಸುತ್ತಿದ್ದ ಒಲೆ ಮತ್ತು ಕಿಟ್ಟದ ಕಲ್ಲುಗಳು ಈಗಲೂ ನಿದರ್ಶನವಾಗಿವೆ. ಅನಂತರ ಶ್ರೀ ಸಿದ್ದರಾಮ ಶಿವಯೋಗೀಶ್ವರನು ಪಶ್ಚಿಮಾಭಿಮುಖವನ್ನಾಗಿರಿಸಿ ಶ್ರೀ ಗೋಡೆಕೆರೆಗೆ ದಯಮಾಡಿಸಿದನು. ಆ ಮುನ್ನ ಅಲ್ಲಿ ಮಲ್ಲಿಕಾರ್ಜುನ ದೇವಾಲಯದಿಂದ ಶೋಭಿತನಾಗಿ ಶ್ರೀ ಮಲ್ಲಿಕಾರ್ಜುನ ಕ್ಷೇತ್ರವಾಯಿತು. ಆ ಗ್ರಾಮ ಆಗ ಕಾರೇಹಳ್ಳಿ ಎಂದು ಹೆಸರಿನಿಂದ ಕರೆಯಲ್ಪಡುತ್ತಿತ್ತು. ಆ ಕಾರೇಹಳ್ಳಿಯಲ್ಲಿ ಆಗ ಒಬ್ಬ ಮಡಿವಾಳಿಯು ಮನೆ ಕಟ್ಟಲು ಹಸಿ ಮಣ್ಣಿನಿಂದ ಗೋಡೆ ಕಟ್ಟುತ್ತಿದ್ದಳು. ಶ್ರೀ ಸಿದ್ದರಾಮನು ಅಲ್ಲಿಗೆ ಹೋಗಿ ನಿಂತು, ಆ ಸ್ಥಳ ನಿಮಗೆ ನಿಜಾನಂದ ಶಿವಯೋಗ ಸಮಾಧಿಗೆ ಬೇಕು, ಬಿಟ್ಟುಕೊಡೆಂದು ಕೇಳಲು ಆ ಮಡಿವಾಳಿ ಒಪ್ಪದೆ ನಿರಾಕರಿಸಿದಳು. ಆಗ ಸಿದ್ದರಾಮನು ಗೋಡೆಕೆರೆಯನ್ನಾದರೂ ಕೊಡೆಂದು ಕೇಳಲು ಆ ಮಡಿವಾಳಿ ಈತ ಹುಚ್ಚನೆಂದು ಹಾಸ್ಯ ಮಾಡಿ ನಗುತ್ತಾ, ಆ ಗೋಡೆ ತೆಗೆದುಕೋ ಎನ್ನಲು ಶ್ರೀ ಸಿದ್ದರಾಮನು ಆ ಹಸಿಯ ಗೋಡೆ ಮೇಲೆ ಕುಳಿತು ಸವಾರಿ ಮಾಡಿ ಗ್ರಾಮದಲ್ಲಿದ್ದ ಕೋಟೆ ಸುತ್ತ ಸಂಚರಿಸಿ ಪಕ್ಕದಲ್ಲಿ ಪಶ್ಚಿಮ ಭಾಗದಲ್ಲಿದ್ದ ಕೆರೆಯ ಮಧ್ಯಭಾಗದಲ್ಲಿ ನಿಲ್ಲಿಸಿದರು. ಆ ಕೆರೆ ಮಧ್ಯದಲ್ಲಿ ಗೋಡೆಯನ್ನು ನಿಲ್ಲಿಸಿದ್ದರಿಂದ ಆ ಗ್ರಾಮಕ್ಕೆ ಗೋಡೆಕೆರೆ ಎಂದು ಪ್ರಸಿದ್ಧವಾಯಿತು. ಶ್ರೀ ಮುದಿಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ ಈ ಕೆರೆ ಏರಿ ದಕ್ಷಿಣಾಮುಖವಾಗಿರುತ್ತದೆ. ಈ ಕೋಟೆಯ ಒಳಭಾಗದಲ್ಲಿ ನಾಲ್ಕು ದಿಕ್ಕುಗಳಲ್ಲಿಯೂ ಲಿಂಗ ಮುದ್ರೆ ಕಲ್ಲುಗಳನ್ನು ಸ್ಥಾಪಿಸಲ್ಪಟ್ಟಿದೆ. ಕೋಟೆ ಗೋಡೆ ಗುರುತು ಮತ್ತು ಬಾಗಿಲ ಕಲ್ಲುಗಳು ಈಗಲೂ ನಿದರ್ಶನವಾಗಿರುತ್ತವೆ. ಗೋಡೆಕೆರೆ ಕ್ಷೇತ್ರದಲ್ಲಿ ಚರ ಹಾಗೂ ಸ್ಥಿರ ಎಂಬ ಎರಡು ಮಠಗಳಿದ್ದು ಪ್ರತಿದಿನ ದಾಸೋಹವನ್ನು ನಡೆಸಿಕೊಂಡು ಬಂದಿದ್ದಾರೆ. ಚರ ಪಠ್ಯಾಧ್ಯಕ್ಷರಾದ ಶ್ರೀ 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 ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮಿಗಳು ಮಠವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಶ್ರೀ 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 ಸಿದ್ದರಾಮೇಶ್ವರ ದೇಶಿಕೇಂದ್ರ ಮಹಾಸ್ವಾಮಿಗಳು ಸ್ಥಿರ ಪಟ್ಟಾಧ್ಯಕ್ಷರಾಗಿ ಮಠವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ.
ಈಗ ಶ್ರೀ ಕ್ಷೇತ್ರ ಗೋಡೆಕೆರೆ ಸಿದ್ದರಾಮೇಶ್ವರ ದೇವಸ್ಥಾನದ ರಾಜಗೋಪುರದ ಜೀರ್ಣೋದ್ಧಾರ ಪ್ರಾರಂಭವಾಗಿದ್ದು ಸುಮಾರು 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಲಿದೆ ಎಂದು ಅಂದಾಜಿಸಲಾಗಿದೆ. ಇದಕ್ಕೆ ಶ್ರೀಮಾನ್ಯ ಸಂಸದ ಜಿಎಸ್ ಬಸವರಾಜು ಅವರು ಮೂಲ ರೂವಾರಿಗಳು ಅಂದರೆ ತಪ್ಪಾಗುವುದಿಲ್ಲ. ಸದ್ಭಕ್ತರು ಇದಕ್ಕೆ ನೆರವಾಗಿ ಸಿದ್ದರಾಮೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತಿರುವವರು ದೇವಸ್ಥಾನದ ಆಡಳಿತ ಮಂಡಳಿ.